ಈ ಫುಡ್ ಟ್ರಕ್ ನ ಸೇಲ್ ಮಾಡ್ತಿದ್ದಾರೆ, ಬೇಕಾದ್ರೆ ತಗೋಬಹುದು. ಒಳ್ಳೆ ಜಾಗದಲ್ಲಿ ಹಾಕೊಂಡು ಮಸ್ತಾಗಿ ಬಿಸ್ನೆಸ್ ಮಾಡಬಹುದು. ಮೇಲ್ಗಡೆ ಸೋಲಾರ್ ಇದೆ, ಬ್ಯಾಟ್ರಿ ಕೂಡ ಚಾರ್ಜರ್ ಆಗುತ್ತೆ. ಇನ್ನು ಕೆಳಗಡೆ 3 ಒಲೆ ಜೊತೆ ಇನ್ನೊಂದು ಎಕ್ಸ್ಟ್ರಾ ಒಲೆ ಕೂಡ ಇದೆ. ಮೊಮೋಸ್ ಬೇಯಿಸೋ ಪಾತ್ರೆ, ಒಳ್ಳೆ ಆಂಬಿಯನ್ಸ್, ಒಟ್ನಲ್ಲಿ ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಲ್ಲ ಸೇರಿ 4 ಲಕ್ಷ ಹೇಳ್ತಿದ್ದಾರೆ. ನೀವು ವೆಜ್ ನಾನ್ ವೆಜ್ ಎರಡೂ ಮಾಡ್ಕೊಬಹುದು. ಬೇಡ ಅಂದ್ರೆ ಇವ್ರು ಫ್ರಾಂಚೈಸಿ ಕೂಡ ರನ್ ಮಾಡ್ಕೋಬಹುದು. ಈ ಫ್ರಾಂಚೈಸಿಗೆ ಎಕ್ಸ್ಟ್ರಾ ದುಡ್ಡು ಏನು ಕೊಡಂಗಿಲ್ಲ, ಎಲ್ಲ ಇವರೇ ಮಸಾಲೆ ಸಪ್ಲೈ ಕೂಡ ಮಾಡ್ಕೊಡ್ತಾರೆ, ಮಾರ್ಕೆಟಿಂಗ್ ಕೂಡ ಮಾಡಿಸ್ಕೊಡ್ತಾರೆ. ಇದು ಯಾವ್ದು ಬೇಡ ಬಾರ್ಬಿಕ್ಯೂ ಮಾಡೋಣ ಅಂತಂದ್ರು ಆ ಬಾರ್ಬಿಕ್ಯೂ ಹೆಂಗ್ ಮಾಡ್ಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾರೆ. ಇಂಟ್ರೆಸ್ಟ್ ಇದ್ದವರು ಫುಡ್ ಟ್ರಕ್ ಬೇಕಾಗಿರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾರೋ ನಂಬರ್ಗೆ ಕಾಲ್ ಮಾಡಿ.